press the bell icon on the YouTube app and never miss another update. Hello children, welcome to the English class. So dear children, today I am here for you with your another new lesson, and the lesson name is Shabali or Sabala. Okay, it is unit number 5 and the unit name is Shabali Sabala. So what it means, Shabali, what it is? It is a name of a cow. It is a name of cow. Shabali, it is a name of cow. Okay, and Shabali, okay, and we also call Sabala. Shabali antanu kuda pronounce martivi, okay, Sabala antanu kuda naavu karitivi. Understood? So it is a name of cow. So before I start the lesson, in your textbook there is one small activity. So before I start, I want to do the activity. So come to the page number 48, okay, you can see that there is one warm up activity. Okay, so let's do the activity first. Here, rearrange the following words in the correct order to form meaningful sentence. So dear children, in this activity there are three sentences are there, but it is not in a meaningful order. Adu meaningful order alli illa. So now adukke ondu meaningful order alli arrange maadbeku. Shall we do that now? Yes. So see the first one. Right there, animals are living beings. Animals are living beings. And second one, animals also feel like us. Animals also feel like us, isn't it children? Animals are living beings, isn't, and animals also feel like us. So iga animals igu kuda nam tarane feel agutte. For example, yavadadru enadru avrigu vartha bittu anta helidre, they also feel pain, avrigu kuda now feel agutte alva. So they also feel like us. So animals, next one, animals are useful to us. So third one, animals are useful to us. So you all know that animals are very useful to us, isn't it? For example, cow gives us milk, isn't it children? So animals are very useful to us. So write down this sentence in your textbook. Okay, they also provided space to write the answer. So write down this. Yes. Now come to the lesson. So Shabali, it is a name of a cow. Okay. So before I start the lesson, I want to write the characters of this lesson. So lesson start madakine munche even lesson alli yava characters idave anta heli board mele baruttini. Okay, so in this lesson you can see that there is a Vasishtha. So who was Vasishtha? He was sage. Okay, he was a rishi. Of course, sages are lived in ashram. As I already told you in the first lesson, sages are lived in ashram, isn't it? So Vasishtha, he was sage and he also lived in ashram, and in his ashram it is in forest. Okay, so Vasishtha lived in forest. And who is the next here in this lesson? In this lesson you can see that Shabali. Okay, Shabali also is there. The whole lesson is belong to the Shabali. So Shabali, it is a cow. It is not a common cow, it is a heavenly cow. Heavenly cow. Heavenly cow means what? Swargadinda bandiruvantaha cow anta heli. Okay, we also call it as Nandini. Adike navu Nandini anta heli kuda karitivi. Okay children, and in this lesson you can also see that Kaushika. So
Kaushika, he was powerful king. He was powerful king. So, see here in this lesson, who are there? So, Vasishtha is there. Okay, Vasishtha, he was a sage, lived in ashram, and his ashram, it is in forest. Okay, and Shabale, it is a cow, but it is not a common cow. It is heavenly cow. What it is? Heavenly cow. Okay, and we also call it as Nandini. Adu Nandini Hasu. Okay, and Kaushika. So Kaushika, he was a powerful king. Okay, so shall we start the story now? Yes. Come to the lesson. So I'll read the first paragraph first. Once there was a sage whose name was Vasishtha. He lived in a forest. Vasishtha had a cow by name Shabale, also known as Nandini, daughter of Kamadhenu, the heavenly cow. Whenever Vasishtha asked her for anything, such as food, drink, or clothes, she would give them to him. Both of them lived happily in the forest. So, dear children, in this lesson, there was a one sage, okay, and his name is Vasishtha. He lived in forest, okay, now, and Vasishtha had a cow, and the cow name is Shabale, okay. So, Shabale, it is a heavenly cow, okay, now, and we also call it as Nandini, and it was the daughter of Kamadhenu, okay. So, Vasishtha and Shabale both lived very happily in the forest. Okay, and whenever Vasishtha asked anything such as food, drink, cloth, she would give them to him. Whenever Yavagadru Kuda Vasishtha Shabalege Yenadru. Okay, Yenadru. For example, food, cloth, and drink for water. Yenadru Kelidranu Kuda Shabale. ಅವ್ರ ಮಾಸ್ಟರ್ ವಸಿಷ್ಠಗೆ ಪ್ರೊವೈಡ್ ಮಾಡ್ತಿದ್ರು. ಅದು ಹೆವನ್ಲಿ ಕೌ ಅಲ್ವಾ, ಸ್ವರ್ಗದಿಂದ ಬಂದಿರುವಂತಹ ಕೌ ಅದು. ಓಕೆ, ಅದ್ರ ಮುಂದೆ ಏನು ಬೇಡ್ಕೊಂಡ್ರು ಕೂಡ, ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಅದು ಆಯ್ತಲ್ಲ ಫುಲ್ಫಿಲ್ ಆಗುತ್ತೆ. ಓಕೆ, ಯಾವುದಾದ್ರೂ ಥಿಂಗ್ಸನ್ನು ಕೇಳಿದರೆ ಅದು ಆ ಒಂದು ಶಬಾಲೆ ಹೆವನ್ಲಿ ಕೌ ಅದು ಆಯ್ತಲ್ಲ ಪ್ರೊವೈಡ್ ಮಾಡುತ್ತೆ. ಓಕೆ, ನಾ ಕೊಡುತ್ತೆ. ಓಕೆ, ಸೊ ವಸಿಷ್ಠ ಮತ್ತು ಶಬಾಲೆ ಫಾರೆಸ್ಟಲ್ಲಿ ತುಂಬ ಹ್ಯಾಪಿಯಾಗಿ ಲಿವ್ ಮಾಡ್ತಾ ಇರ್ತಾರೆ. ಓಕೆ, ಸೊ ವಸಿಷ್ಠ ಶಬಾಲೆಗೆ ಏನು ಕೇಳಿದ್ರು ಕೂಡ, ಫುಡ್, ಡ್ರಿಂಕ್, ಕ್ಲಾತ್ಸ್ ಏನು ಕೇಳಿದ್ರು ಕೂಡ ಅದೇ ಥರ ಪ್ರೊವೈಡ್ ಮಾಡ್ತಿತ್ತು. ಓಕೆನಾ, ಸೊ ಬೋತ್ ಲಿವ್ಡ್ ವೆರಿ ಹ್ಯಾಪಿಲಿ ಇನ್ ದ ಫಾರೆಸ್ಟ್. ಅಂಡರ್ಸ್ಟುಡ್? ಅರ್ಥ ಆಗ್ತಿದೆಯಾ? ಸೊ ಶಬಾಲೆ, ಇಟ್ ಇಸ್ ಎ ಹೆವನ್ಲಿ ಕೌ, ಬಿಲಾಂಗ್ಸ್ ಟು ದ ಗಾಡ್. ಸೊ ಅದು ದೇವತೆಗೆ ಸೇರಿರುವಂತಹ ಒಂದು ಹೆವನ್ಲಿ ಕೌ. ಅದ್ರ ಮುಂದೆ ಏನು ಬೇಡ್ಕೊಂಡ್ರು ಕೂಡ ಅದು ಫುಲ್ಫಿಲ್ ಆಗುತ್ತೆ, ಅದು ಪೂರ್ತಿ ಆಗುತ್ತೆ. ಅರ್ಥ ಆಯ್ತಾ? ಸೊ ನೋಡೋಣ ಏನಾಗುತ್ತೆ ಒಂದಿನ ಅಂತ. ಸಿ ಹಿಯರ್, ಇಟ್ ಇಸ್ ವೆರಿ ಇಂಟ್ರೆಸ್ಟಿಂಗ್. ನೆಕ್ಸ್ಟ್ ಸಿ, ಒನ್ ಡೇ ಕೌಶಿಕ, ಎ ಪವರ್ಫುಲ್ ಕಿಂಗ್, ಆ್ಯಂಡ್ ಹಿಸ್ ಸೋಲ್ಜರ್ಸ್ ಕೇಮ್ ಟು ದ ಫಾರೆಸ್ಟ್. ದೇ ವರ್ ಹಂಟಿಂಗ್. ದಿ ಸಾ ಎ ಸ್ಮಾಲ್ ಹಾರ್ಟ್ ಆ್ಯಂಡ್ ಡಿಸೈಡೆಡ್ ಟು ರೆಸ್ಟ್ ದೇರ್ ಫಾರ್ ಸಮ್ ಟೈಮ್. ವೆನ್ ದೇ ಕೇಮ್ ನಿಯರ್ ದ ಹಾರ್ಟ್, ವಸಿಷ್ಠ ಗ್ರೀಟೆಡ್ ಕೌಶಿಕ ಆ್ಯಂಡ್ ಹಿಸ್ ಮೆನ್. ಹಿ ಪ್ರೇಡ್ ಟು ಶಬಾಲೆ ಟು ಗಿವ್ ಹಿಸ್ ಗೆಸ್ಟ್ a tasty meal. In minutes, Shabale gave them a tasty meal. Kaushika was impressed by Shabale's special gift. He wanted to take Shabale to his palace. So, Kaushika asked Vasishtha to give Shabale to him in exchange for 10,000 cows. So, see here. So, one day, Kaushika, a powerful king, okay? Kaushika, a powerful king, okay, came to the forest for hunting. ಒಂದು ದಿನ ಏನಾಗುತ್ತೆ, ಕೌಶಿಕ ಪವರ್ಫುಲ್ ಕಿಂಗ್ ಅವನು. ಓಕೆ, ಅವ್ರ ಸೋಲ್ಜರ್ಸ್ ಜೊತೆಗೆ, ಸೈನಿಕರ ಜೊತೆಗೆ. ಓಕೆ, ಸೊ ಕೌಶಿಕ ಪವರ್ಫುಲ್ ಕಿಂಗ್, ಅವ್ನ ಸೋಲ್ಜರ್ಸ್ ಜೊತೆಗೆ ಆಯ್ತಲ್ಲ ಫಾರೆಸ್ಟ್ಗೆ ಬರ್ತಾನೆ. ಯಾಕೆ ಬರ್ತಾನೆ? ಹಂಟಿಂಗ್ ಮಾಡೋದಕ್ಕೆ, ಬೇಟೆ ಆಡೋದಕ್ಕೆ. ಓಕೆ, ಸೊ ಒಂದಿನ ಹಂಟಿಂಗಿಗೆ ಅವನು ಬರ್ತಾನೆ. ಸೊ ಬಂದಾಗ ಏನು ಮಾಡ್ತಾನೆ, ಅವ್ರು ಫುಲ್ ಡೇ ಹಂಟಿಂಗ್ ಮಾಡಿಬಿಟ್ಟು ತುಂಬ ಟಯರ್ಡ್ ಆಗಿರ್ತಾರೆ. ಓಕೆ, ಸೊ ಸೋಲ್ಜರ್ಸ್ ಹೇಳ್ತಾರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ. ಸೊ ಕಿಂಗ್ ಕೌಶಿಕ ಏನು ಹೇಳ್ತಾನೆ, ಎಲ್ಲಿ ರೆಸ್ಟ್ ಮಾಡೋಣ ಅಂತ ಹೇಳಿ.
ಓಕೆ ಸೊ ಸೋಲ್ಜರ್ಸ್ ತೋರಿಸ್ತಾರೆ ದೇರ್ ವಾಸ್ ಎ ಸಮ್ ಹಟ್ ಅಲ್ಲಿ ಇಸ್ಕೋ ಎಲ್ಲ ಒಂದು ಗುಡಿಸಿಲು ಕಾಣಿಸ್ತಾ ಇದ್ದಾರೆ ಮೇ ಬಿ ಅಲ್ಲಿ ನಮಗೆ ಸ್ವಲ್ಪ ಪ್ಲೇಸ್ ಸಿಗುತ್ತೆ ರೆಸ್ಟ್ ಮಾಡೋದಕ್ಕೆ ನಾವು ಅಲ್ಲಿ ಸ್ವಲ್ಪ ಹೋಗೋಣ ಅಂತ ಹೇಳಿ ಸೋಲ್ಜರ್ಸ್ ಎಲ್ಲರೂ ಕೂಡ ಕಿಂಗ್ಗೆ ಹೇಳ್ತಾರೆ ಸೊ ಕಿಂಗ್ ಆ್ಯಂಡ್ ದೇರ್ ಸೋಲ್ಜರ್ಸ್ ದೇ ವೆಂಟ್ ನಿಯರ್ ದ ಹಟ್ ಓಕೆ ಅವರೆಲ್ಲರೂ ಕೂಡ ಆ ಒಂದು ಗುಡಿಸಿಲು ಹತ್ರ ಹೋಗ್ತಾರೆ ಆ್ಯಕ್ಚುಲಿ ಅದು ಏನು ಅಂತ ಹೇಳಿದರೆ ವಸಿಷ್ಠದು ಆಶ್ರಮದು ಓಕೆ ಸೊ ಎಲ್ಲ ಕಿಂಗು ಪ್ಲಸ್ ಎಲ್ಲ ಸೋಲ್ಜರ್ಸು ಕೂಡ ಆ ಒಂದು ಆಶ್ರಮ ಹತ್ರ ಆ ಒಂದು ಗುಡಿಸಿಲು ಹತ್ರ ಆ ಒಂದು ಆಶ್ರಮ ಹತ್ರ ಹೋಗ್ತಾರೆ ಓಕೆನಾ ಸೊ ಕಿಂಗು ಪ್ಲಸ್ ಸೋಲ್ಜರ್ಸನ್ನು ನೋಡಿಬಿಟ್ಟು ವಸಿಷ್ಠ ಒಳಗಡೆಯಿಂದ ಹೊರಗಡೆ ಬಂದುಬಿಟ್ಟು ಕಿಂಗ್ ಮತ್ತು ಸೋಲ್ಜರ್ಸ್ಗೆ ಗ್ರೀಟ್ ಮಾಡ್ತಾರೆ ಸೊ ಗ್ರೀಟ್ ಮೀನ್ಸ್ ವೆಲ್ಕಮ್ ಹಿ ಗ್ರೀಟೆಡ್ ಟು ದ ಕಿಂಗ್ ಆ್ಯಂಡ್ ದೇರ್ ಸೋಲ್ಜರ್ಸ್ ಟು ದ ಆಶ್ರಮ್ ಸೊ ವಸಿಷ್ಠ ಏನು ಮಾಡ್ತಾರೆ ಕಿಂಗ್ ಮತ್ತು ಸೋಲ್ಜರ್ಸ್ಗೆ ಈ ಥರ ಆಶ್ರಮಿಗೆ ವೆಲ್ಕಮ್ ಮಾಡ್ತಾರೆ ಓಕೆನಾ ಸೊ ನೆಕ್ಸ್ಟ್ ಕಿಂಗ್ ಹೇಳ್ತಾನೆ ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡ್ತೀವಿ ನನ್ನ ಸೋಲ್ಜರ್ಸು ಕೂಡ ತುಂಬ ಟಯರ್ಡ್ ಆಗಿದ್ದಾರೆ ಅಂತ ಹೇಳಿ ಮಾತಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ ಸೊ ವಸಿಷ್ಠ ಹಿ ವಾಸ್ ಅ ಸೇಜ್ ಇಸ್ಂಟ್ ಇಟ್ ಸೊ ವಸಿಷ್ಠ ಏನು ಮಾಡ್ತಾರೆ ಅವ್ರ ಆಶ್ರಮದಲ್ಲಿ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿ ಶಬಾಲೆಗೆ ಓಕೆನಾ ಸೊ ಶಬಾಲೆಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಓಕೆ ಬೇಡ್ಕೊಳ್ತಾ ಇರೋದು ಏನು ಅಂತ ಹೇಳಿ ಮನೆಯಲ್ಲಿ ಆಶ್ರಮದಲ್ಲಿ ಗೆಸ್ಟ್ ಬಂದಿದ್ದಾರೆ ಅವರಿಗೆ ಟೇಸ್ಟಿ ಮೀಲ್ ನಾನು ಪ್ರೊವೈಡ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿ ಶಬಾಲೆನ ಹತ್ರ ವಸಿಷ್ಠ ರಿಕ್ವೆಸ್ಟ್ ಮಾಡಿಕೊಂಡು ಬೇಡ್ಕೊಳ್ಳುತ್ತೆ ಸೊ ಶಬಾಲೆ ಇಟ್ ವಾಸ್ ಎ ಹೆವನ್ಲಿ ಕೌ ಇಸ್ಂಟ್ ಇಟ್ ಬಿಲಾಂಗ್ಸ್ ಟು ಗಾಡ್ ಇಸ್ಂಟ್ ಇಟ್ ಸೊ ಅದ್ರ ಮುಂದೆ ಏನು ಬೇಡ್ಕೊಂಡ್ರು ಕೂಡ ಫುಲ್ಫಿಲ್ ಆಗುತ್ತೆ ಅಲ್ವಾ ಸೊ ವಸಿಷ್ಠ ಬೇಡ್ಕೊಂಡ ತಕ್ಷಣವೇ ಶಬಾಲೆ ಈ ಥರ ಎಂಥ ಒಂದು ಟೇಸ್ಟಿ ಮೀಲನ್ನು ಪ್ರೊವೈಡ್ ಮಾಡುತ್ತೆ ಅಂತ ಹೇಳಿದರೆ ಅದು ಕಿಂಗ್ ಕೌಶಿಕ ಕಿಂಗ್ ನೋಡಿಬಿಟ್ಟು ತುಂಬ ಆಶ್ಚರ್ಯ ಆಗುತ್ತೆ ವಸಿಷ್ಠ ಬೇಡ್ಕೊಂಡ ತಕ್ಷಣವೇ ಟೇಸ್ಟಿ ಮೀಲ್ ಕೊಡ್ತಲ್ಲ ಆ ಟೇಸ್ಟಿ ಮೀಲ್ ಎಷ್ಟು ಚೆನ್ನಾಗಿತ್ತು ಅದು ಎಂಥ ಸ್ಪೆಷಲ್ ಗಿಫ್ಟ್ ಇತ್ತು ಎಷ್ಟು ಏನದು ಕೌ ಹೆವೆನ್ಲಿ ಕೌ ಅದು ಎಷ್ಟು ಪವರ್ಫುಲ್ ಆಗಿದೆ ಬೇಡ್ಕೊಂಡ ತಕ್ಷಣವೇ ಕೊಡ್ತಲ್ಲ ಸ್ಪೆಷಲ್ ಕೌ ಅದು ಅಂತ ಹೇಳಿ ಕೌಶಿಕ ಆಯ್ತಲ್ಲ ಶಬಾಲೆಯನ್ನು ತನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಪ್ಲ್ಯಾನ್ ಮಾಡುತ್ತೆ ಓಕೆನಾ ಸೊ ಕೌಶಿಕ ಆಸ್ಟು ದ ವಸಿಷ್ಠ ಟು ಗಿವ್ ಶಬಾಲೆ ಟು ಹಿಮ್ ಸೊ ಕೌಶಿಕ ಏನು ಮಾಡ್ತಾನೆ ಪವರ್ಫುಲ್ ಕಿಂಗು ವಸಿಷ್ಠಗೆ ಕೇಳ್ತಾ ಇರೋದು ಟು ಗಿವ್ ಶಬಾಲೆ ಟು ಮೀ ನನಗೆ ಆ ಒಂದು ಶಬಾಲೆ ಕೌವನ್ನು ಕೊಟ್ಬಿಡು ಇನ್ ಎಕ್ಸ್ಚೇಂಜ್ ಐ ವಿಲ್ ಗಿವ್ 10,000 ಕೌಸ್ ಸೊ ಪವರ್ಫುಲ್ ಕಿಂಗು ಓಕೆ ಪವರ್ಫುಲ್ ಕಿಂಗು ವಸಿಷ್ಠಗೆ ಏನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಟು ಗಿವ್ ಶಬಾಲೆ ಟು ಹಿಮ್ ನನಗೆ ಶಬಾಲೆ ಕೌವನ್ನು ಕೊಟ್ಬಿಡು ಇನ್ ಎಕ್ಸ್ಚೇಂಜ್ ಐ ವಿಲ್ ಗಿವ್ ಯು 10,000 ಕೌಸ್ ಓಕೆ 10,000 ಕೌಸನ್ನು ನಾನು ನಿನಗೆ ಕೊಡ್ತೀನಿ ವಸಿಷ್ಠ ನೀನು ನನಗೆ ಶಬಾಲೆ ಒಂದನ್ನು ಕೊಟ್ಬಿಡು ಅಂತ ಹೇಳಿ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ ಓಕೆನಾ ಸೊ ನೋಡೋಣ ವಸಿಷ್ಠ ಶಬಾಲೆಗೆ ಕೊಡ್ತಾನ ಇಲ್ಲ ಅಂತ ಹೇಳಿ ವಾಟ್ ಯು ಥಿಂಕ್ ಅವ್ನು ಕೊಟ್ಬಿಡ್ತಾನ ನೋಡೋಣ ಏನಾಗುತ್ತೆ ಅಂತ ಸಿ ಹಿಯೋ ವಾಟ್ ಹ್ಯಾಪನ್ ಬಟ್ ವಸಿಷ್ಠ ರೆಫ್ಯೂಸ್ಡ್ ಅಂದರೆ ತಿರಸ್ಕರಿಸ್ದು ಅಲ್ವಾ ಒಪ್ಕೊಳೋದಿಲ್ಲ ರೆಫ್ಯೂಸ್ ರಿಜೆಕ್ಟ್ ಮಾಡೋದು ಬಟ್ ವಸಿಷ್ಠ ರೆಫ್ಯೂಸ್ಡ್ ಕೌಶಿಕ ಈವನ್ ಆಫರ್ಡ್ ಹಿಸ್ ಎಂಟೈರ್ ಕಿಂಗ್ಡಮ್ ಆ್ಯಂಡ್ ಆಸ್ಕ್ಡ್ ಫಾರ್ ಶಬಾಲೆ ಬಟ್ ವಸಿಷ್ಠ ಸ್ಟಿಲ್ ರೆಫ್ಯೂಸ್ಡ್ ಹೀ ಸೆಡ್ ಶಬಾಲೆ ಬಿಲಾಂಗ್ಸ್ ಟು ಗಾಡ್ಸ್ ಆ್ಯಂಡ್ ಗಾಡಸಸ್ ಆ್ಯಂಡ್ ಶಿ ವುಡ್ ನಾಟ್ ಬಿ ಮಿಸ್ಯೂಸ್ಡ್ ಕೌಶಿಕ ಡಿಸೈಡೆಡ್ ಟು ಟೇಕ್ ಶಬಾಲೆ ಬೈ ಫೋರ್ಸ್ ಹಿ ಪುಟ್ ಎ ರೋಪ್ ಅರೌಂಡ್ ಶಬಾಲೆಸ್ ನೆಕ್ ಆ್ಯಂಡ್ ಡ್ರ್ಯಾಗ್ಡ್ ಹರ್ ಬಟ್ ಶಿ ವಾಸ್ ನಾಟ್ ವಿಲಿಂಗ್ ಟು ಗೋ ವಿತ್ ದ ಕಿಂಗ್ ಸೊ ಡಿಯರ್ ಚಿಲ್ಡ್ರನ್ ಸಿ ಸೊ ಏನಾಗಿತ್ತು ಎಸ್ ಸೊ ದ ಪವರ್ಫುಲ್ ಕಿಂಗ್ ಕೌಶಿಕ ಹಿ ಆಸ್ಕ್ಡ್ ವಸಿಷ್ಠ ಟು ಗಿವ್ ಶಬಾಲೆ ಟು ಹಿಮ್ ಇನ್ ಎಕ್ಸ್ಚೇಂಜ್ ಆಫ್ 10,000 ಕೌಸ್ ಇಸ್ಂಟ್ ಇಟ್ ಬಟ್ ವಸಿಷ್ಠ ಸ್ಟಿಲ್ ರೆಫ್ಯೂಸ್ಡ್ ಅವನೈತಲ್ಲ ರೆಫ್ಯೂಸ್ ಮಾಡ್ತಾನೆ ತಿರಸ್ಕರಿಸ್ತಾನೆ ಅಗ್ರಿ ಮಾಡಲ್ಲ ಒಪ್ಕೊಳಲ್ಲ ನಾನು ಕೊಡ್ತೀನಿ ನೀನು ನನಗೆ 10,000 ಕೌಸ್ ಕೊಡ್ತೀಯಾ ಅಂತ ಹೇಳಿ ಸೊ ಹೀ ರೆಫ್ಯೂಸ್ಡ್ ಆ್ಯಂಡ್ ಸ್ಟಿಲ್ ಕೌಶಿಕ ಮತ್ತೇನು ಆಫರ್ ಮಾಡ್ತಾನೆ ಅವನು ಓಕೆ ಸೊ ಕೌಶಿಕ ಸೆಡ್ ದಟ್ ಐ ವಿಲ್ ಗಿವ್ ಯು ದ ಎಂಟೈರ್ ಕಿಂಗ್ಡಮ್ ಎಂಟೈರ್ ಮೀನ್ಸ್ ಕಂಪ್ಲೀಟ್ ಹೋಲ್ ಪೂರ್ತಿ ನಂದು ಸಾಮ್ರಾಜ್ಯವನ್ನೇ ನಾನು ನಿನಗೆ ಬಿಟ್ಕೊಡ್ತೀನಿ ನನಗೆ ಶಬಾಲೆ ಒಂದು ಕೊಟ್ಬಿಡು ಅಂತ ಹೇಳಿ ಮತ್ತೊಂದು ಆಫರ್ ಮಾಡ್ತಾನೆ ಸೊ ಅದು ಎಷ್ಟು ಪವರ್ಫುಲ್ ಕಿಂಗು ಏನು ಮಾಡ್ತಾ ಇದ್ದಾನೆ ಶಬಾಲೆ ನನಗೆ ಎನಿ ಕಾಸ್ಟ್ ಏನೋ ಕಂಡೀಷನಲ್ಲಿ ನನಗೆ ಬೇಕೇ ಬೇಕದು ಅಂತ ಹೇಳಿ ಕೌಶಿಕ ಡಿಸೈಡ್ ಮಾಡ್ಕೊಂಡಿದ್ದಾನೆ ಫಸ್ಟ್ 10,000 ಕೌಸ್ ಕೊಡ್ತೀನಿ ಅಂತ ಹೇಳ್ತಾನೆ ಬಟ್ ವಸಿಷ್ಠ ಒಪ್ಕೊಳೋದಿಲ್ಲ ನೆಕ್ಸ್ಟ್ ಹಿ ಆಫರ್ಡ್ ದ ಹೋಲ್ ಕಿಂಗ್ಡಮ್ ಪೂರ್ತಿ ಎಂಟೈರ್ ಸಾಮ್ರಾಜ್ಯ ಪೂರ್ತಿ ಕಿಂಗ್ಡಮೇ ನೀನು ನಾನು ಬಿಟ್ಕೊಡ್ತೀನಿ ನನಗೆ ಶಬಾಲೆ ಹೆವನ್ಲಿ ಕೌ ಕೊಟ್ಬಿಡು ಅಂತ ಹೇಳ್ತಾನೆ ಬಟ್ ವಸಿಷ್ಠ ಸ್ಟಿಲ್ ರೆಫ್ಯೂಸ್ಡ್ ಅವನು ಮತ್ತೆ ಐತಲ್ಲ ಅವನು ರೆಫ್ಯೂಸ್ ಮಾಡ್ಕೊಳ್ತಾನೆ ಒಪ್ಕೊಳೋದಿಲ್ಲ ದೆನ್ ಏನು ಮಾಡ್ತಾನೆ ಕೌಶಿಕ ಹಿ ಥಾಟ್ ದ್ಯಾಟ್ ಟು ಟೇಕ್ ದ ಶಬಾಲೆ ಬೈ ಫೋರ್ಸ್
ಸೊ ಈಗ ಕೌಶಿಕ ಏನು ಎಷ್ಟು ಆಫರ್ ಮಾಡಿದ್ರು ಕೂಡ ಕೊಡ್ತಾ ಇಲ್ಲ ಅಲ್ವಾ, ಸಾರಿ ವಸಿಷ್ಠ ಕೊಡ್ತಾ ಇಲ್ಲ ಅಲ್ವಾ. ಸೊ ಕೌಶಿಕ ಏನು ಮಾಡ್ತಾನೆ, ಓಕೆ ನೀನು ಕೊಡಲ್ವಾ, ನೀನೇನು ಮಾಡಿದ್ರು ಏನು ಕೇಳಿದ್ರು ಕೊಡ್ತಾ ಇಲ್ಲ ಅಲ್ವಾ. ಸೊ ಓಕೆ ಐ ವಿಲ್ ಟೇಕ್ ದ ಶಬಾಲಿ ಬೈ ಫೋರ್ಸ್, ನಾನು ಶಬಾಲ ಏನಾಯ್ತಲ್ಲ ಫೋರ್ಸಿಬಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಿಂಗ್ ಕೌಶಿಕ ಅವನು ಶಬಾಲಿ ಇದು ನೆಕ್ಕಿಗೆ ಓಕೆನಾ ನೆಕ್ಕಿಗೆ ರೋಪನ್ನು ಹಗ್ಗವನ್ನು ಹಾಕ್ಬಿಟ್ಟು ಡ್ರ್ಯಾಗ್ ಡ್ರ್ಯಾಗ್ ಮೀನ್ ಟು ಫುಲ್ ಫೋರ್ಸ್ಫುಲಿ ಡ್ರ್ಯಾಗ್ ಮಾಡ್ಕೊಳ್ತಾ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಓಕೆನಾ ಸೋಲ್ಜರ್ಸ್ ಹೆಲ್ಪಿಂದ ಅವನು ಕೂಡ ಎಲ್ಲರೂ ಸೇರಿ ಆ ಒಂದು ಶಬಾಲೆ ಹೆವನ್ಲಿ ಕೌ ಅನ್ನು ಕಿಂಗ್ ಕೌಶಿಕ ರೋಪನ್ನು ಹಗ್ಗವನ್ನು ನೆಕ್ಕಿಗೆ ಹಾಕ್ಬಿಟ್ಟು ಡ್ರ್ಯಾಗ್ ಮಾಡಿಕೊಂಡು ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಓಕೆನಾ ಬೈ ಫೋರ್ಸಿಬಲಿ ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಈವನ್ ಶಬಾಲೆ ಈಸ್ ಆಲ್ಸೋ ನಾಟ್ ರೆಡಿ ಟು ಗೋ, ಶಬಾಲೆ ಹೆವನ್ಲಿ ಕೌನು ಕೂಡ ಹೋಗೋದಕ್ಕೆ ರೆಡಿ ಇಲ್ಲ. ಓಕೆನಾ ಸೊ ಕಿಂಗ್ ಸೋಲ್ಜರ್ಸ್ ಎಲ್ಲರೂ ಕೂಡ ಫೋರ್ಸಿಬಲಿ ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಎಳ್ಕೊಂಡು ಹೋಗ್ತಾರೆ ಇಲ್ಲ ಅಂತ. ಸಿ ನೆಕ್ಸ್ಟ್ ವಾಟ್ ಹ್ಯಾಪನ್, ಶಬಾಲೆ ಇವಾಗ ಶಬಾಲೆ ಏನು ಮಾಡುತ್ತೆ ನೋಡಿ, ಹೋಗುತ್ತಾ ಇಲ್ಲ ಅಂತ ಹೇಳಿ. ಸೊ ಡಿಯರ್ ಚಿಲ್ಡ್ರನ್, ಈಗ ಸಿಚುವೇಶನ್ ಹೇಗಿದೆ ಅಂತ ಹೇಳಿದರೆ, ಕಿಂಗ್ ಕೌಶಿಕ ಪ್ಲಸ್ ಸೋಲ್ಜರ್ಸ್ ಜಾಸ್ತಿ ಜನರಿದ್ದಾರೆ, ಬಟ್ ಆಶ್ರಮದಲ್ಲಿ ಆ ಒಂದು ಆಶ್ರಮದಲ್ಲಿ ಬರೀ ಹೆವನ್ಲಿ ಕೌ ಪ್ಲಸ್ ವಸಿಷ್ಠ ಇಬ್ಬರೇ ಇರೋದು. ಈಗ ಮೆಜಾರಿಟಿ ಜಾಸ್ತಿ ಸೋಲ್ಜರ್ಸ್ ಇದ್ದಾರೆ. ಸೊ ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಪಾಪ ವಸಿಷ್ಠಗೆ ಯಾರೂ ಕೂಡ ಹೆಲ್ಪ್ ಮಾಡೋದಕ್ಕೆ ಇಲ್ಲ ಅಲ್ವಾ. ಸೊ ಲೆಟ್ ಸಿ ವಾಟ್ ಹ್ಯಾಪನ್. ಶಬಾಲೆ ಸಾ ಹರ್ ಮಾಸ್ಟರ್ಸ್ ಹೆಲ್ಪ್ಲೆಸ್ನೆಸ್, ಶಿ ಡಿಸೈಡೆಡ್ ಟು ಟೀಚ್ ಕೌಶಿಕ ಎ ಲೆಸನ್. ಶಿ ಫ್ರೀಡ್ ಹರ್ ಸೆಲ್ಫ್, ರ್ಯಾನ್ ಅಂಡ್ ಸ್ಟುಡ್ ನೆಕ್ಸ್ಟ್ ಟು ವಸಿಷ್ಠ. ಸೊ ಡಿಯರ್ ಸ್ಟೂಡೆಂಟ್ ಸಿ ಹಿಯರ್, ಶಬಾಲೆ ಸಾ ದಟ್ ಹರ್ ಮಾಸ್ಟರ್ಸ್ ಹೆಲ್ಪ್ಲೆಸ್ನೆಸ್. ಸೊ ಶಬಾಲೆದು ಮಾಸ್ಟರ್ ವಸಿಷ್ಠ ಅಲ್ವಾ. ಸೊ ಶಬಾಲೆದು ಹೆಲ್ಪ್ಲೆಸ್ನೆಸ್, ಪಾಪ ನನ್ನ ಮಾಸ್ಟರ್ಗೆ ಯಾರೂ ಹೆಲ್ಪ್ ಮಾಡೋರು ಇಲ್ಲ ಅಂತ ಹೇಳಿ ಶಬಾಲೆ ನೋಡುತ್ತೆ. ಓಕೆನಾ. ಸೊ ಶಬಾಲೆ ಏನು ಮಾಡುತ್ತೆ, ಶಿ ಫ್ರೀಡ್ ಹರ್ ಸೆಲ್ಫ್, ಆ ಒಂದು ರೋಪಿಂದ ಅದು ತನಗೆ ತಾನೇ ಫ್ರೀ ಮಾಡಿಕೊಂಡು ಆ ಒಂದು ರೋಪನ್ನು ಬಿಡಿಸ್ಕೊಂಡು ಬಿಟ್ಟು ಶಬಾಲೆ ಆಯ್ತಲ್ಲ ಅವ್ರ ಮಾಸ್ಟರಿನ ಪಕ್ಕ ಹೋಗಿ ನಿಂತ್ಕೊಳುತ್ತೆ. ಓಕೆ, ಪಾಪ ಮಾಸ್ಟರಿಂದ ಆಗ್ತಾ ಇಲ್ಲ, ಒಬ್ಬರೇ ಇದ್ದಾರೆ ಮಾಸ್ಟರ್ ವಸಿಷ್ಠ ಅಲ್ವಾ. ಸೊ ಶಬಾಲೆ ಏನು ಮಾಡುತ್ತೆ, ತನಗೆ ತಾನೇ ಆರೋಪಿಂದ ಬಿಡಿಸ್ಕೊಂಡ್ಬಿಟ್ಟು ಫ್ರೀ ಮಾಡಿಕೊಂಡು ವಸಿಷ್ಠ ಪಕ್ಕ ಹೋಗಿ ನಿಂತ್ಕೊಳ್ತೆ. ಓಕೆ ಸಿಹಿಯ. ನೆಕ್ಸ್ಟ್ ಏನು ಮಾಡುತ್ತೆ, ಶಬಾಲೆ ಕೌ ಡಿಸೈಡ್ ಮಾಡುತ್ತೆ ನನ್ನ ಮಾಸ್ಟರಿಂದ ಸೇವ್ ಮಾಡೋಕೆ ಆಗ್ತಾ ಇಲ್ಲ, ಸೊ ನಾನೇ ಇತ್ತಲ್ಲ ನನಗೆ ಸೇವ್ ಮಾಡ್ಕೊತೀನಿ ಅಂತ ಹೇಳಿ ಶಬಾಲೆ ಥಿಂಕ್ ಮಾಡಿಬಿಟ್ಟು ಕಿಂಗ್ ಕೌಶಿಕಾಗೆ ನಾನು ಪಾಠನ ಕಲಿಸ್ಬೇಕು, ಐ ವಾಂಟ್ ಟು ಟೀಚ್ ಹಿಮ್, ಅವ್ನು ನನಗೆ ಫೋರ್ಸಬಲಿ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲ ಅವ್ರಿಗೆ ನಾನು ಪಾಠ ಕಲಿಸ್ಬೇಕು ಅಂತ ಹೇಳಿ ಶಬಾಲೆ ಥಿಂಕ್ ಮಾಡುತ್ತೆ. ಸಿ ಶಿ ಅಂಡರ್ ವಾಂಟ್ ಆನ್ ಅಂಡರ್ ವೆಂಟ್ ಆನ್ ಅಮೇಝಿಂಗ್ ಚೇಂಜ್, ಫೈರ್ ಗಸ್ಟ್ ಔಟ್ ಆಫ್ ಹರ್ ಐಸ್, ಹರ್ ಹೆಡ್ ಆ್ಯಂಡ್ ನೆಕ್ ಗ್ರೀವ್ ಲಾರ್ಜ್. ಸೊ ಡಿಯರ್ ಚಿಲ್ಡ್ರನ್, ಶಬಾಲೆ ಥಾಟ್ ದಟ್ ಹಿ ವಾಂಟೆಡ್ ಟು ಟೀಚ್ ಟು ದ ಕೌಶಿಕ, ಇಸ್ ಇಂಟ್ ಇಟ್, ಬಿಕಾಸ್ ಹಿ ವಾಸ್ ಟೇಕಿಂಗ್ ಹಿಮ್ ವೆರಿ ಫೋರ್ಸ್ಫುಲಿ, ಇಸ್ ಇಂಟ್ ಇಟ್. ಸೊ ಶಬಾಲೆ ಥಾಟ್ ದಟ್ ಐ ವಾಂಟ್ ಟು ಟೀಚ್ ಟು ದ ಕೌಶಿಕ ಕಿಂಗ್. ಸೊ ಹಿ ವಂಟ್ ಆನ್ ಅಮೇಝಿಂಗ್ ಚೇಂಜ್, ಸೊ ಹಿ ಅಂಡರ್ವೆಂಟ್ ಆನ್ ಅಮೇಝಿಂಗ್ ಚೇಂಜ್. ಅಮೇಝಿಂಗ್ ಅಮೇಝಿಂಗ್ ಮೀನ್ಸ್ ಸರ್ಪ್ರೈಸಿಂಗ್. ಓಕೆ, ಅದು ಯಾರು ಥಿಂಕ್ ಮಾಡಿರಲ್ಲ ಆ ಥರ ಆಯ್ತಲ್ಲ, ಅದು ಚೇಂಜ್ ಆಗುತ್ತೆ. ಏನೇನಾಗುತ್ತೆ ನೋಡ್ರಿ ಶಬಾಲೆ ಕೌ. ಸಿ ಹರ್ ಹೆಡ್ ಹಿ ಫೈರ್ ಗಸ್ಟ್ ಔಟ್ ಫ್ರಮ್ ಹರ್ ಐಸ್. ಸೊ ಶಬಾಲೆ ಏನೆಲ್ಲ ಚೇಂಜಸ್ ಮಾಡ್ಕೊಳ್ತಾ ಇದೆ ತನ್ನಲ್ಲಿ ಅಂತ ಹೇಳಿದ್ರೆ, ಫೈರ್ ಅನ್ನ ಓಕೆ ಫೈರ್ ಬಾಲ್ಸ್ ಅನ್ನ ಕಣ್ಣಿಂದ ಬಿಡ್ತಾ ಇರೋದು. ಓಕೆ, ಗಸ್ಟ್ ಮೀನ್ಸ್ ಸಿಹಿಯ, ಗಸ್ಟ್ ಮೀನ್ಸ್ ಬ್ರಸ್ಟ್ ಔಟ್. ಸೊ ಶಬಾಲೆ ಕೌ ಕಿಂಗ್ ಕೌಶಿಕಾಗೆ ಪಾಠ ಕಲಿಸೋದಕ್ಕೋಸ್ಕರ ಫೈರ್ ಬಾಲ್ಸ್ ಅನ್ನ ಐಸ್ ಇಂದ ಬಿಡ್ತಾ ಇರೋದು. ಆ ಎಲ್ಲ ಸೋಲ್ಜರ್ಸ್ಗೆ ಅಲ್ಲಿಂದ ಕಿಂಗಿಗೆ ಫೈರ್ ಬಾಲ್ಸ್ ಅನ್ನ ಕಣ್ಣಿಂದ ಬಿಡ್ತಾ ಇದೆ. ಓಕೆ, ಆ್ಯಂಡ್ ನೆಕ್, ನೆಕ್ಸ್ಟ್ ಹರ್ ಹೆಡ್ ಆ್ಯಂಡ್ ನೆಕ್ ಗ್ರೂ ಲಾರ್ಜರ್. ನೆಕ್ ಮತ್ತು ಹೆಡ್ ಶಬಾಲಿದ್ದು ತುಂಬ ದೊಡ್ಡದಾಗುತ್ತೆ, ಸೈಜ್ ಇನ್ಕ್ರೀಸ್ ಆಗುತ್ತೆ, ಅದು ಹೆವನ್ಲಿ ಕೋ ಅಲ್ವಾ, ಏನಾದರೂ ಮಾಡುತ್ತೆ ಅದು, ಇಸ್ ಇಟ್ ಇಟ್. ಸೊ ನೆಕ್ ಪ್ಲಸ್ ಹೆಡ್ ಗ್ರೂ ಆಗುತ್ತೆ, ದೊಡ್ಡದಾಗುತ್ತೆ, ಸೈಜ್ ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ, ಬಾಲ್ಸ್ ಆಫ್ ಫೈರ್ ಕೇಮ್ ಔಟ್ ಫ್ರಮ್ ಹರ್ ಟೇಲ್. ಸೊ ಕಣ್ಣಿಂದನೂ ಫೈರ್ಸ್ ಆಫ್ ಬಾಲ್ಸ್ನ ಬಿಡುತ್ತೆ, ಮತ್ತು ಟೇಲಿಂದ ಬಾಲದಿಂದನೂ ಕೂಡ ಆ ಒಂದು ಫೈರ್ಸ್ ಆಫ್ ಬಾಲ್ಸ್ನ ಸೋಲ್ಜರ್ ಕಡೆ ಪ್ಲಸ್ ಕಿಂಗಿನ ಕಡೆ ಬೀಳ್ತಾ ಇರೋದು. ಓಕೆ, ಬಿಡ್ತಾ ಇದೆ ಅದು. ಸಿ ಮಿನಿ ಸೋಲ್ಜರ್ಸ್ ಕೇಮ್ ಔಟ್ ಫ್ರಮ್ ಹರ್ ಮೌತ್ ಅಡರ್ ಆ್ಯಂಡ್ ಹರ್ ಸೈಡ್ಸ್. ದೀಸ್ ಸೋಲ್ಜರ್ಸ್ ಚೇಸ್ಡ್ ಕೌಶಿಕ ಆ್ಯಂಡ್ ಹಿಸ್ ಬೆನ್ ಔಟ್ ಆಫ್ ದಿ ಆಶ್ರಮ್, ಬಟ್ ದೇ ಡಿಡ್ ನಾಟ್ ಕಿಲ್ ಎನಿ ಒನ್. ಸೊ ಡಿಯರ್ ಚಿಲ್ಡ್ರನ್, ಶಬಾಲೆ ಆ ಒಂದು ಕಿಂಗ್ ಕೌಶಿಕ ಪ್ಲಸ್ ಸೋಲ್ಜರ್ಸ್ಗೆ ಪಾಠ ಕಲಿಸ್ಬೇಕು, ಈ ಒಂದು ಆಶ್ರಮದ ಹೊರಗಡೆ ಕಲಿಸ್ಬೇಕು, ತನಗೆ ತಾನು ಸೇವ್ ಮಾಡ್ಕೊಳಕ್ಕೆ ಏನು ಮಾಡುತ್ತೆ, ಹಿ ವೆಂಟ್ ಆನ್ ಅಮೇಝಿಂಗ್ ಚೇಂಜಸ್, ಫೈರ್ಸ್ ಆಫ್ ಬಾಲ್ಸ್ ಕೇಮ್ ಫ್ರಮ್ ಐಸ್ ಆ್ಯಂಡ್ ಫ್ರಮ್ ಹರ್ ಟೇಲ್, ಇಸ್ ಇಂಟ್ ಇಟ್, ಆ್ಯಂಡ್ ಸೋ ಮೆನಿ ಸೋಲ್ ದ ನೆಕ್ ಆಫ್ ನೆಕ್ ಆ್ಯಂಡ್ ಹೆಡ್ ಆಫ್ ದಿ ಸೈಜ್ ವಿಲ್ ಬಿ ಇನ್ಕ್ರೀಸ್.
ಶವಾಲಿದು ನೆಕ್ ಮತ್ತು ಹೆಡ್ಡಿನ ಸೈಜ್ ಇನ್ಕ್ರೀಸ್ ಆಗುತ್ತೆ, ಇಸ್ಇಂಟ್ ಎಡ್ ದೊಡ್ಡದಾಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಚೇಂಜಸ್ ಅಂತ ಹೇಳಿದರೆ, ಶಬಾಲಿನ ಬಾಯಿಂದ ಮೌತಿಂದ ಆಯ್ತಲ್ಲ ತುಂಬ ಸೋರ್ಸಸ್ಗಳು ಹೊರಗಡೆ ಬರುತ್ತೆ. ಓಕೆನಾ, ದೀಸ್ ಸೋಲ್ಜರ್ಸ್ ಚೇಸ್ಡ್ ಹಿಮ್ ಔಟ್ ಆಫ್ ದಿ ಆಶ್ರಮ್. ಆ ಬಾಯಿಂದ ಬಂದಿರುವಂತಹ ಎಲ್ಲ ಸೋಲ್ಜರ್ಸ್ ಕೂಡ ಆ ಒಂದು ಕಿಂಗ್ ಪ್ಲಸ್ ಕಿಂಗ್ ಇನ್ ಸೋಲ್ಜರ್ಸ್ಗೆ ಆಯ್ತಲ್ಲ ಆಶ್ರಮಿಂದ ಚೇಸ್ ಮಾಡ್ತಾರೆ, ಹೊರಗಡೆ ತಳ್ತಾರೆ. ಬಟ್ ದೇ ಡಿಡ್ ನಾಟ್ ಕಿಲ್ ಎನಿ ಒನ್. ಆ ಒಂದು ಸೋಲ್ಜರ್ಸ್ ಶಬಾಲಯದ ಬಾಯಿಂದ ಬಂದಿರುವಂತಹ ಸೋಲ್ಜರ್ಸ್ ಜಸ್ಟ್ ಹೊರಗಡೆ ತಳ್ತಾರೆ ವಿನಃ ಯಾರಿಗೂ ಕೂಡ ಕಿಲ್ ಮಾಡೋದಿಲ್ಲ, ಸಾಯಿಸೋದಿಲ್ಲ. ಸೊ ಬೈ ಡೂಯಿಂಗ್ ದಿಸ್ ಆಲ್ ಥಿಂಗ್ಸ್ ಈ ಥರ ಅದರಲ್ಲದು ಚೇಂಜಸ್ ಅನ್ನು ಮಾಡ್ಕೊಂಡ್ಬಿಟ್ಟು ತನ್ನ ತಾನದು ಸೇವ್ ಮಾಡ್ಕೊಳುತ್ತೆ. ಓಕೆನಾ, ಅಂಡರ್ಸ್ಟುಡ್? ಸೊ ಸಿ ನೌ ದ ಶಬಾಲೆ ಇಸ್ ಸೇಫ್ ವಿತ್ ಹಿಸ್ ಮಾಸ್ಟರ್ ವಸಿಷ್ಠ. ಸೊ ಈಗ ಆ ಒಂದು ಶಬಾಲೆ ಕಿಂಗ್ ಕೌಶಿಕ ಜೊತೆ ಹೋಗೋದಿಲ್ಲ, ಅದ್ರ ಮಾಸ್ಟರ್ ಜೊತೆನೇ ಸೇಫ್ ಆಗಿ ಅದೇ ಆಶ್ರಮದಲ್ಲಿ ಇರುತ್ತೆ. ಓಕೆ, ಸೊ ಈಗ ಏನಾಯ್ತು, ಪಟ್ಟದಲ್ಲಿ ಆ ಒಂದು ಕಿಂಗ್ ಪ್ಲಸ್ ಆ ಸೋಲ್ಜರ್ಸ್ ಕೂಡ ಆಶ್ರಮದಿಂದ ಹೊರಗಡೆ ಹೋದ್ರು ಅಲ್ವಾ. ಸೊ ಕಿಂಗ್ ವಾಸ್ ವೆರಿ ಪವರ್ಫುಲ್, ಇಸ್ಇಂಟ್ ಇಟ್? ಹಿ ಥಾಟ್ ದಟ್ ಹಿ ವಾಸ್ ವೆರಿ ಪವರ್ಫುಲ್ ಆ್ಯಂಡ್ ಕ್ಯಾನ್ ಡೂ ಎನಿಥಿಂಗ್, ಇಸ್ಇಂಟ್ ಇಟ್? ಸೊ ಕಿಂಗ್ ಏನು ಅನ್ಕೊಂಡಿದ್ದ, ನಾನು ತುಂಬ ಪವರ್ಫುಲ್, ನಾನು ಏನಾದರೂ ಮಾಡಬಹುದು ಅಂತ ಹೇಳಿ ಅವ್ನ ಮೈಂಡಲ್ಲಿ ಇತ್ತು. ಬಟ್ ಈಗ ಅವನಿಂದ ಏನೂ ಆಗಿಲ್ಲ ಅಲ್ವಾ, ಇಸ್ಇಂಟ್ ಇಟ್? ಸೊ ನೋಡೋಣ ಕಿಂಗ್ ಕೌಶಿಕಾಗಿ ಹೇಗೆ ಫೀಲ್ ಆಗುತ್ತೆ ಅಂತ. ಸಿ ಸಿಹ ಕೌಶಿಕ ರಿಯಲೈಸ್ಡ್ ದ್ಯಾಟ್ ಹಿ ವಾಸ್ ನಾಟ್ ಪವರ್ಫುಲ್ ಎನಫ್ ಆ್ಯಂಡ್ ಕುಡ್ ನಾಟ್ ವಿನ್ ಎನಿಥಿಂಗ್ ಬೈ ಫೋರ್ಸ್. ಹಿ ಲೆಫ್ಟ್ ಹಿಸ್ ಕಿಂಗ್ಡಮ್ ಆ್ಯಂಡ್ ವೆಂಟ್ ಇನ್ ಟು ದ ಫಾರೆಸ್ಟ್ ಟು ಬಿಕಮ್ ಎ ಸೇಜ್. ಆಫ್ಟರ್ ಮೆನಿ ಇಯರ್ಸ್ ಆಫ್ ಪ್ರೇಯರ್ ಆ್ಯಂಡ್ ಮೆಡಿಟೇಷನ್ ಹಿ ಬಿಕಮ್ ಎ ಟ್ರೂ ಸೇಜ್ ಆ್ಯಂಡ್ ಕೇಮ್ ಟು ಬಿ ಕಾಲ್ಡ್ ವಿಶ್ವಮಿತ್ರ. ವಿಶ್ವಮಿತ್ರ ಮೀನ್ಸ್ ದ ಫ್ರೆಂಡ್ ಆಫ್ ದಿ ವರ್ಲ್ಡ್. ಸೊ ಡಿಯರ್ ಚಿಲ್ಡ್ರನ್, ಆಫ್ಟರ್ ದಿಸ್ ಆಲ್ ಥಿಂಗ್ ಇವೆಲ್ಲ ಆದಮೇಲೆ ಕೌಶಿಕ ರಿಯಲೈಸ್ ದ್ಯಾಟ್ ಹಿ ವಾಸ್ ನಾಟ್ ಪವರ್ಫುಲ್ ಎನಫ್ ಆ್ಯಂಡ್ ಕುಡ್ ನಾಟ್ ವಿನ್ ಎನಿಥಿಂಗ್ ಬೈ ಫೋರ್ಸ್. ಸೊ ನಾವು ಕೌಶಿಕ ರಿಯಲೈಸ್ ದ್ಯಾಟ್ ನಾವು ಕಿಂಗ್ ಕೌಶಿಕ ರಿಯಲೈಸ್ ದ್ಯಾಟ್ ಹಿ ವಾಸ್ ನಾಟ್ ಪವರ್ಫುಲ್ ಆ್ಯಂಡ್ ಕುಡ್ ನಾಟ್ ವಿನ್ ಎನಿಥಿಂಗ್ ಬೈ ಫೋರ್ಸ್. ಓಕೆ, ಯಾವುದು ಕೂಡ ಫೋರ್ಸಿಂದ ಗೆಲ್ಲೋದಿಕ್ಕೆ ಸಾಧ್ಯ ಇಲ್ಲ, ನಾನು ಪವರ್ಫುಲ್ ಅಲ್ಲ ಅಂತ ಹೇಳಿ ಕಿಂಗ್ ಕೌಶಿಕಾಗಿ ರಿಯಲೈಸ್ ಆಯಿತು. ಓಕೆ, ಸೊ ಹಿ ಲೆಫ್ಟ್ ಹಿಸ್ ಎಂಟೈರ್ ಕಿಂಗ್ಡಮ್, ಅವನೈತಲ್ಲ ಅವನ ಕಿಂಗ್ಡಮನ್ನು ಎಲ್ಲರನ್ನ ಬಿಟ್ಬಿಟ್ಟು ಹಿ ಕೇಮ್ ಟು ದ ಫಾರೆಸ್ಟ್ ಟು ಬಿಕಮ್ ಅ ಸೇಜ್. ಸೊ ಕಿಂಗ್ ಕೌಶಿಕ ಇದೆಲ್ಲ ರಿಯಲೈಸ್ ಮಾಡ್ಕೊಂಡ್ಬಿಟ್ಟು ಅವನ ಕಿಂಗ್ಡಮನ್ನೇ ಅವನ ಸಾಮ್ರಾಜ್ಯವನ್ನೇ ಬಿಟ್ಬಿಟ್ಟು ಏನು ಮಾಡ್ತಾನೆ, ಹಿ ವೆಂಟ್ ಟು ದ ಫಾರೆಸ್ಟ್. ಅವ್ನು ಫಾರೆಸ್ಟಿಗೆ ಬಂದುಬಿಟ್ಟು ಹಿ ಬಿಕಮ್ ಅ ಸೇಜ್, ಅವನು ಕೂಡ ಸೇಜ್ ಆಗ್ತಾನೆ, ಋಷಿ ಆಗ್ತಾನೆ. ಓಕೆನಾ, ಆಫ್ಟರ್ ಮೆನಿ ಇಯರ್ಸ್ ಆಫ್ ಪ್ರೇಯರ್ಸ್ ಆ್ಯಂಡ್ ಮೆಡಿಟೇಷನ್, ತುಂಬ ವರ್ಷಗಳ ಕಾಲ ಅವನು ಅಲ್ಲೇ ಫಾರೆಸ್ಟಲ್ಲೇ ಇದ್ಬಿಟ್ಟು ಪ್ರೇಯರನ್ನು ಮಾಡಿ ಮೆಡಿಟೇಷನನ್ನು ಮಾಡಿ ಟ್ರೂ ಸೇಜ್ ಆಗ್ತಾನೆ. ಓಕೆ, ಒಂದು ಟ್ರೂ ಸೇಜ್ ಆಗ್ತಾನೆ ಆ್ಯಂಡ್ ಕೇಮ್ ಟು ಬಿ ಕಾಲ್ಡ್ ವಿಶ್ವಾಮಿತ್ರ. ಸೊ ಅದು ಆದಮೇಲೆ ಏನಾಗುತ್ತೆ, ತುಂಬ ವರ್ಷ ಪ್ರೇಯರ್ ಮೆಡಿಟೇಷನ್ ಮಾಡಿಬಿಟ್ಟು ಕಿಂಗ್ ಕೌಶಿಕ ಮೀನ್ಸ್ ಕೌಶಿಕ ಟ್ರೂ ಸೇಜ್ ಆಗ್ತಾನೆ. ಅವ್ನು ಟ್ರೂ ಸೇಜ್ ಆದಮೇಲೆ ಅವನಿಗೆ ಎಲ್ಲರೂ ಏನಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದರೆ ವಿಶ್ವಮಿತ್ರ ಅಂತ ಹೇಳಿ ಅವನು ಆಗ್ತಾನೆ. ಓಕೆನಾ, ದಟ್ ಮೀನ್ಸ್ ಹಿ ಚೇಂಜ್ಡ್ ಹಿಸ್ ನೇಮ್. ಓಕೆ, ಆ್ಯಂಡ್ ಲೆಟರ್ ಅವ್ನು ಟ್ರೂ ಸೇಜ್ ಆದಮೇಲೆ ಅವನಿಗೆ ವಿಶ್ವಮಿತ್ರ ಅಂತ ಹೇಳಿ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವಿಶ್ವಮಿತ್ರ ಮೀನ್ಸ್ ಫ್ರೆಂಡ್ ಆಫ್ ದಿ ವರ್ಲ್ಡ್. ವಾಟ್ ಈಸ್ ದ ಮೀನಿಂಗ್ ಆಫ್ ವಿಶ್ವಾಮಿತ್ರ? ವಿಶ್ವಾಮಿತ್ರ ಮೀನ್ಸ್ ಇಟ್ ಇಸ್ ಫ್ರೆಂಡ್ ಆಫ್ ದಿ ವರ್ಲ್ಡ್. ಓಕೆ, ಸೊ ದ ಲೆಸನ್ ಇಟ್ ಈಸ್ ಓವರ್, ಕಂಪ್ಲೀಟೆಡ್. ಐ ಥಿಂಕ್ ಯು ಅಂಡರ್ಸ್ಟುಡ್ ದಿ ಸ್ಟೋರಿ. ಓಕೆ, ಸೊ ಬೈ ದಿಸ್ ವಿ ಕ್ಯಾನ್ ಲರ್ನ್ ದ್ಯಾಟ್ ನೋ ಬಡಿ ಈಸ್ ಪವರ್ಫುಲ್ ಇನ್ ದಿಸ್ ವರ್ಲ್ಡ್, ಇಸ್ಇಂಟ್ ಇಟ್? ಆ್ಯಂಡ್ ಕುಡ್ ನಾಟ್ ವಿನ್ ಎನಿಥಿಂಗ್ ಬೈ ಫೋರ್ಸ್, ಇಸ್ಇಂಟ್ ಇಟ್? ಸೊ ವಿ ಹ್ಯಾವ್ ಟು ಬಿ ವೆರಿ ಫ್ರೆಂಡ್ಲಿ ವಿತ್ ದ ಅದರ್ ಆ್ಯಂಡ್ ವಿ ಹ್ಯಾವ್ ಟು be helpful to the others. So I think you understood this lesson. Okay, so I'll continue some of the answer the following and some of the grammar points of this lesson in the next period. Thank you for the class.